ಜ್ಯೋತಿ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿಯು ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ 41.96 ಲಕ್ಷ ರೂಪಾಯಿಗಳಷ್ಟು ಲಾಭ ಗಳಿಸಿದ್ದು ಶೇಕಡಾ 10ರಷ್ಟು ಲಾಭಾಂಶ ವಿತರಿಸಿದೆ ಎಂದು ಸಹಕಾರಿ ಅಧ್ಯಕ್ಷ ಚಂದ್ರಕಾಂತ್ ಖೋತ್ ತಿಳಿಸಿದರು. ತಾಲೂಕಿನ ಎಕ್ಸಂಬಾದ ಜ್ಯೋತಿ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿಯ ಸಭಾಭವನದಲ್ಲಿ ಬುಧವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಸಚಿವೆ ಶಶಿಕಲಾ ಜೊಲ್ಲೆಯವರು 27 ವರ್ಷಗಳ ಹಿಂದೆ ಹುಟ್ಟು ಹಾಕಿರುವ ಜ್ಯೋತಿ ಸೌಹಾರ್ದ ಸಹಕಾರಿಯು ಇಂದು ಹೆಮ್ಮರವಾಗಿ ಬೆಳೆದು ನಿಂತಿದೆ ಎಂದರು. 2019-20 ಸಾಲಿನ ಷೇರು ಬಂಡವಾಳ 29.37 ಲಕ್ಷ ರೂಪಾಯಿಗಳ ಪೈಕಿ ಶೇಕಡಾ 10ರಂತೆ ಸಹಕಾರಿಯು 17,115 ಸದಸ್ಯರ ಬ್ಯಾಂಕ್ ಖಾತೆಗಳಿಗೆ ಒಟ್ಟು 2.93 ಲಕ್ಷ ರೂಪಾಯಿಗಳಷ್ಟು ಜಮಾ ಮಾಡಲಾಗಿದೆ ಎಂದರು. 152.17 ಕೋಟಿ ರೂಪಾಯಿಗಳಷ್ಟು ಠೇವುಗಳನ್ನು ಸಂಗ್ರಹಿಸಿ 33.91 ಕೋಟಿ ರೂಪಾಯಿಗಳಷ್ಟು ಸಾಲ ವಿತರಿಸಿದೆ. ಸಹಕಾರಿಯು 155.46 ಕೋಟಿ ರೂಪಾಯಿಗಳಷ್ಟು ದುಡಿಯುವ ಬಂಡವಾಳ ಹೊಂದಿದೆ ಎಂದರು. ಸಾರ್ವಜನಿಕರಿಗೆ ಹೆಚ್ಚಿನ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಸಹಕಾರಿಯ ವತಿಯಿಂದ ಶೀಘ್ರದಲ್ಲಿಯೇ ಪ್ರಿಂಟಿಂಗ್ ಪ್ರೆಸ್ ಆರಂಭಿಸುವ ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಅನಂತಪುರ, ಬದಾಮಿ, ಬೆಳಗಾವಿ, ರನ್ನಬೆಳಗಲಿ, ಧಾರವಾಡ ಮತ್ತು ಹುಬ್ಬಳ್ಳಿ ನಗರಗಳಲ್ಲಿ ಸಹಕಾರಿಯ ಶಾಖೆಗಳನ್ನು ಆರಂಭಿಸುವ ಗುರಿ ಹೊಂದಲಾಗಿದ್ದು ರಾಜ್ಯಾದ್ಯಂತ ಸಹಕಾರಿಯ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಲಾಗುವುದು ಎಂದರು. ಸಂಸ್ಥಾಪಕರು ಮತ್ತು ಈಗ ವೈನಿಜ ಅವರ ಮಂತ್ರಿಗಳು ಈ ಸಂಸ್ಥೆಯನ್ನು ಹುಟ್ಟಾಕಿ ಸುಮಾರು ಒಂದು 37 ವರ್ಷ ಆಯಿತು. 27 ವರ್ಷ ಆಯಿತು. ಈ ಸಂಸ್ಥೆಯಲ್ಲಿ ಕೆಲವೊಂದು ಈಗ ನಿಮ್ಗೆ ಮುಂದೆ ನಾನು ನಮ್ಮ ಇದನ್ನು ಸಾಧನಪಡಿಸ್ತೇನೆ. ಸದಸ್ಯರ ಸಂಖ್ಯೆ 17,115. ಷೇರ ಬಂಡವಾಳ 64,90,300. ನಿಧಿಗಳು ಒಟ್ಟು ನಿಧಿಗಳು 2,63,85,774. ಠೇವುಗಳು 152,17,92,879. ಸಾಲ ಮತ್ತು ಮುಂಗಡ 33,91,940. ಗುಂತಮನೆಗಳು 68,000. ಖರೀದಿ 8,86,00,000. ಮಾರಾಟ 8,24,00,000. ನಿವ್ವಳ ಲಾಭ 41,96,448. ಶಾಖೆಗಳು ಒಟ್ಟು ಶಾಖೆಗಳು 68. ಕ್ರೆಡಿಟ್ ವಿಭಾಗ 51. ಬಜಾರ್ ಮತ್ತು ಇತರೆ 17. ಸದಸ್ಯರ ಲಾಭಾಂಶ 2019-20 ಸಾಲಿನ ಸೇರ ಹಣ 29,37,37,37,000. ಅದರ ಮೇಲೆ ಪ್ರತಿಶತ 10% 2,93,700. ನೌಕರ ಬೋನಸ್ ಪ್ರತಿಶತ 8.33%. 1,88,818,000. ಒಟ್ಟು ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳು 450. ಈ ಸಂದರ್ಭದಲ್ಲಿ ಸಹಕಾರಿಯ ಉಪಾಧ್ಯಕ್ಷ ಬಿಎನ್ ಮಾಳಿ, ನಿರ್ದೇಶಕ ಕಲ್ಲಪ್ಪ ಜಾಧವ್, ಪ್ರಧಾನ ವ್ಯವಸ್ಥಾಪಕ ವಿಜಯ್ ಕಟಕಬಾವಿ, ಉಪಪ್ರಧಾನ ವ್ಯವಸ್ಥಾಪಕ ಸಂತೋಷ್ ಪಾಟೀಲ್, ಅರುಣ್ ಕುಮಾರ್ ಪರಾಳೆ, ತಾನಾಜಿ ಶಿಂದೆ ಮುಂತಾದವರು ಉಪಸ್ಥಿತರಿದ್ದರು. ನಮ್ಮ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆಯವರ ಕರೋನಾ ಟೈಮ್ದಲ್ಲಿ ಎಲ್ಲ ಕಡೆ ಆಕ್ಸಿಜನ್ ಭಾಳ ತುಟೋಟ ಬಿದ್ದ ಕಾರಣ ಅವ್ರು ಆಕ್ಸಿಜನ್ ಪ್ಲ್ಯಾಂಟ್ ನಡೆಸೋದಾಗಿ ಹೇಳಿದ್ರು. ನಮ್ಮ ಜೊತೆ ಸೊಸೈಟಿಯಿಂದ ಆಕ್ಸಿಜನ್ ಪ್ಲ್ಯಾಂಟ್ ತಯಾರಾಗಿದೆ. ಈ ಮುಂದಿನ ಅಂತೇಳಿ ಅವರು ದಿವಸ ಕಾರ್ಯ ಶುರುವಾಗಿದೆ. ಅದೇ ರೀತಿ ಜ್ಯೋತಿ ಸಂಸ್ಥೆಯಿಂದ ನಮ್ಮ ಪ್ರಿಂಟಿಂಗ್ ಪ್ರೆಸ್ ಸಾಮಾನ್ಯವಾಗಿ ನಾವು ನೋಡ್ಬೋದು, ಯಾವುದೇ ಒಂದು ವಿವಿಧ ಉದ್ದೇಶ ಸವಾರ್ ಪ್ರದರ್ಶನರು ಇದ್ದರೆ ಓನ್ಲಿ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಇರ್ಬೋದು, ಅಥವಾ ಎಣ್ಣೆ ಬೀಜ ಇದು ಕುರಿ ಸಂಘಕ್ಕಾಗಲಿ ಅಥವಾ ಹಾಲು ಉತ್ಪಾದಕರ ಸಂಘ ಇಲ್ಲಿ ಲಿಮಿಟೆಡ್ ಸೆಕ್ಟರ್ನಲ್ಲಿ
ಇರತಕ್ಕಂತಹ ಸಂಘ ಸಂಸ್ಥೆಗಳನ್ನು ತಾವು ನೋಡಬಹುದು. ಬಟ್ ಜೊತೆ ಒಂದು ವಿವಿಧ ಉದ್ದೇಶಗಳಿದೆ. ಕರ್ನಾಟಕದಲ್ಲಿ ಒಂದು ಮಾದರಿ ಸಂಸ್ಥೆ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಜ್ಯೋತಿ ವಿವಿಧ ಉದ್ದೇಶಗಳ ಸವಾರ ಸರ್ಕಾರಿ ಅಡಿಯಲ್ಲಿ ಸೂಪರ್ ಮಾರ್ಕೆಟ್ ಇರ್ಬೋದು, ಪ್ರಿಂಟಿಂಗ್ ಪ್ರೆಸ್ ಇರ್ಬೋದು, ಕ್ಲಾತ್ ಸ್ಟೋರ್ ಇರ್ಬೋದು, ಮೆಡಿಕಲ್ ಸ್ಟೋರ್ ಇರ್ಬೋದು, ಆಮೇಲೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲೂ ಕ್ರೆಡಿಟ್ ಸೊಸೈಟಿ ಇರ್ಬೋದು, ಆಮೇಲೆ ಆಕ್ಸಿಜನ್ ಪ್ಲಾಂಟ್ ಇರ್ಬೋದು. ಎಲ್ಲ ವಿವಿಧ ವಿಭಾಗಗಳಲ್ಲಿ ಅವ್ರ ಜ್ಯೋತಿ ವಿವಿಧ ಉದ್ದೇಶ ಕೆಲಸ ಮಾಡೋದು ಬಹುಶಃ ಕರ್ನಾಟಕದಲ್ಲಿ ಏಕೈಕ ಸಂಸ್ಥೆ ಅಂತ ಒಂದು ಹೇಳ್ಕೊಳಕ್ಕೆ ನಾವು ಇವತ್ತಿನ ದಿನ ಹೆಮ್ಮೆ ಪಡ್ತಾ. ಬಹುರಾಜ್ಯ ಸಂಸ್ಥೆ ಆಯಿತು, ಅದು ಶಾಖೆಗಳೊಂದು ಇರಲಿಲ್ಲ, ಅಂದ್ರೆ ಪರ್ಮಿಷನ್ ಸಿಗದ ಕಾರಣಕ್ಕಾಗಿ ಜ್ಯೋತಿ ಸಂಸ್ಥೆ ನಾವು ಎಕ್ಸ್ಪ್ಯಾನ್ಷನ್ ಮಾಡಕತ್ತೀವಿ ಅವಾಗಿಂದ. ಮತ್ತು ಇಂಥ ಕೊರೋನಾ ಅಂತ ಒಂದು ಮಹಾಮಾರಿ ಸಮಯದೊಳಗೆ ಉದ್ಯೋಗಕರ ಅಂತಿರೋದಿರ್ಬೋದು, ಅದರಂತೆ ನಾವು ಯಾವುದೇ ಜ್ಯೋತಿ ಕ್ರೆಡಿಟ್ ಸೊಸೈಟಿ ತೆಗೆದ್ರು 3 ವರ್ಷದ್ದು ಮಿನಿಮಮ್ ಪ್ರಾಫಿಟ್ ಬರಕತ್ತೈತಿ. ಬಟ್ ಅಂದ್ರೂ ಯಾವ ನಮ್ಮ ಬ್ರ್ಯಾಂಚ್ ಇಲ್ಲಿವರೆಗೆ ಕ್ರೆಡಿಟ್ ಸೊಸೈಟಿ ಯಾವುದೇ ಬ್ರ್ಯಾಂಚ್ ಇದ್ರೂ ಮಿನಿಮಮ್ ನಮಗೇನೊಂದು ಬ್ಯಾಂಕಿಂಗ್ ಏನು ಬೇಕಲ್ಲ 1 ಕೋಟಿಗಿಂತ ಜಾಸ್ತಿ, ಒಂದೇ ವರ್ಷದಲ್ಲಿ 100 ಕೋಟಿಗಿಂತ ಅದಕ್ಕೆ ನಾವು ಡಿಪಾಸಿಟ್ ಕಲೆಕ್ಟ್ ಮಾಡಿದ್ದೀವಿ ಅಂತಂದ್ರೂ ನಾವು ಹೇಳ್ಕೋಬೋದು. ಬರ್ತಕ್ಕಂಥ ದಿನಮಾನೊಳಗೆ 1.5 ವರ್ಷದೊಳಗೆ ಇನ್ನೂ ಪ್ರಾಫಿಟ್ ಪರ್ಸೆಂಟೇಜ್ ಇನ್ನೂ ಜಾಸ್ತಿ ಆಗ್ಬೋದು. ಯಾಕಂದ್ರೆ 2.5 ವರ್ಷದೊಳಗೆ ಸರಿಸುಮಾರು ಒಂದು 50 ಬ್ರ್ಯಾಂಚ್ನ ಹೊಸದಾಗ್ತದೆ. ಹೀಗೆ ಎಕ್ಸ್ಪೆನ್ಸ್ ಪರ್ಸೆಂಟೇಜ್ ಜಾಸ್ತಿ ಐತಿ. ಬರ್ತಕ್ಕಂಥ ದಿನಮಾನೊಳಗೆ 1.5 ವರ್ಷದೊಳಗೆ ದೊಡ್ಡ ಮಟ್ಟದಾಗ ಪ್ರಾಫಿಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.